ಹಲೋ ಎಲ್ಲರಿಗೂ ನಮಸ್ಕಾರ ಮತ್ತೆ ನನ್ನ ಚಾನೆಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತಾ. ನನ್ನ ಚಾನೆಲ್ ಹೆಸರು ಸಿಂಪ್ಲಿ ಬ್ಯೂಟಿಫುಲ್ ಕನ್ನಡ. ನೆಗಡಿ, ಕೆಮ್ಮು, ಕಫ, ಗಂಟಲು ಕೆರೆತ ಬಂದರೆ ಬೇಗನೆ ಹೋಗೋದಿಲ್ಲ. ಅಷ್ಟೇ ಅಲ್ಲ, ಒಬ್ಬರಿಂದ ಒಬ್ಬರಿಗೆ ಬೇಗನೆ ಹರಡುತ್ತದೆ. ಆದ್ದರಿಂದ ಈ ಎಲ್ಲ ಸಮಸ್ಯೆಗೆ ಒಂದು ಒಳ್ಳೆಯ ಹಳೆ ಕಾಲದ ಮನೆಮದ್ದು ಇವತ್ತು ತಿಳಿಸಿಕೊಡುತ್ತೇನೆ. ಇದನ್ನು ಕುಡಿಯೋದ್ರಿಂದ ಬೇಗನೆ ಒಳ್ಳೆಯ ಪರಿಹಾರ ನಿಮಗೆ ಸಿಗುತ್ತದೆ. ಇದನ್ನು ನೀವು ಮಕ್ಕಳಿಗೂ ಕೂಡ ಕೊಡಬಹುದು. ಬನ್ನಿ ಈ ಮನೆಮದ್ದನ್ನು ತಯಾರಿಸುವುದು ಹೇಗೆ ಹಾಗೂ ಇದನ್ನು ಯಾವಾಗ ಹೇಗೆ ಕುಡಿಯಬೇಕು ಎಂದು ತಿಳಿಸಿಕೊಡುತ್ತೇನೆ. ಈ ಮನೆ ಔಷಧಿ ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳು: 1 ಲೋಟ ನೀರು, 1 ಈರುಳ್ಳಿ, 2 ಇಂಚು ಶುಂಠಿ, ಪೆಪ್ಪರ್ ಪೌಡರ್ ಅಥವಾ ಕಾಳು ಮೆಣಸಿನ ಪುಡಿ 1 ಚಮಚ, 4 ಚಮಚ ಬೆಲ್ಲ. ಇಲ್ಲಿ ನಾನು ಬೆಲ್ಲ ಪುಡಿ ಮಾಡಿ ಬಳಸಿದ್ದೇನೆ. ಒಂದು ಪಾತ್ರೆಗೆ 1 ಲೋಟ ನೀರು ಹಾಕಿ ಅದಕ್ಕೆ 1 ಕತ್ತರಿಸಿದ ಈರುಳ್ಳಿ, ಹಾಗೆ 2 ಇಂಚು ಕತ್ತರಿಸಿದ ಶುಂಠಿ, 1 ಚಮಚ ಕರಿಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್, 4 ಚಮಚ ಬೆಲ್ಲ. ಇಲ್ಲಿ ನಾನು ಬೆಲ್ಲವನ್ನು ಪುಡಿ ಮಾಡಿ ಬಳಸಿದ್ದೇನೆ. ಇವೆಲ್ಲವನ್ನು 5 ರಿಂದ 7 ನಿಮಿಷ ಚೆನ್ನಾಗಿ ಕುದಿಸಿ ಆಮೇಲೆ ಶೋಧಿಸಿಕೊಳ್ಳಿ. ನೋಡಿ, ಕಷಾಯ ಅಥವಾ ಹೋಮ್ ಮೇಡ್ ಸಿರಪ್ ರೆಡಿ. ಇದನ್ನು 1 ವರ್ಷದಿಂದ 5 ವರ್ಷದವರೆಗಿನ ಮಕ್ಕಳಿಗೆ ದಿನದಲ್ಲಿ 1 ಚಮಚ 1 ಹೊತ್ತು ಕೊಡಿ. ರಾತ್ರಿ ಹೊತ್ತು ಕೊಟ್ಟರೆ ಒಳ್ಳೆಯದು. ರಾತ್ರಿ ಊಟದ ನಂತರ 1 ಚಮಚ ಈ ಮನೆಮದ್ದು ಕೊಡಿ. 5 ರಿಂದ 12 ವರ್ಷದವರೆಗಿನ ಮಕ್ಕಳಿಗೆ 2 ಚಮಚ ಬೆಳಿಗ್ಗೆ ಹಾಗೂ 2 ಚಮಚ ರಾತ್ರಿ ಊಟದ ನಂತರ ಕೊಡಿ. 12 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು 3 ಚಮಚದಿಂದ 4 ಚಮಚ ಬೆಳಿಗ್ಗೆ ಹಾಗೂ 3 ರಿಂದ 4 ಚಮಚ ಮಧ್ಯಾಹ್ನ, 3 ರಿಂದ 4 ಚಮಚ ರಾತ್ರಿ ಊಟದ ನಂತರ ಸೇವಿಸಿ. ಒಳ್ಳೆಯ ಆರಾಮ ಸಿಗುತ್ತದೆ. ಬೇಗನೆ ಶೀತ, ಕೆಮ್ಮು, ಕಫ, ಗಂಟಲು ಕೆರೆತ ಕಡಿಮೆಯಾಗುತ್ತದೆ. ನೋಡ್ಕೊಂಬಂದ್ರಲ್ಲ, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಗೆಲ್ರಿಗೂ ತುಂಬಾನೇ ಥ್ಯಾಂಕ್ ಯು.